ಸೋಮವಾರವಾದರೂ ಸಿಗುತ್ತಾ ದರ್ಶನ್ಗೆ ಮನೆಯೂಟ? ಜೈಲಿನಲ್ಲಿ ನಿದ್ದೆ ಊಟ ಇಲ್ಲದೆ ದಾಸನ ಪರದಾಟ. ಡಿಜಿಟಲ್ ಸಾಕ್ಷ್ಯಕ್ಕಾಗಿ ಪೊಲೀಸರ ಹುಡುಕಾಟ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಚಿಕ್ಕಣ್ಣ ಸೇಫ್. ದಾಸನ ಅಂಧಾಭಿಮಾನದಿಂದ ಪ್ರದೋಷ್ ಲಾಕ್. ಶೆಡ್ಗೆ ಹೋಗಿ ತಗಲಾಕೊಂಡ ಖತರ್ನಾಕ್. ಜೈಲಿನಲ್ಲಿ ದರ್ಶನ್ ರಾಜಾತಿಥ್ಯಕ್ಕೆ ಬ್ರೇಕ್. ಡೆವಿಲ್ ಬೆಂಬಲಕ್ಕೆ ನಿಂತ ರೌಡಿ ಶೀಟರ್ಗೆ ಶಾಕ್. ರಿಪಬ್ಲಿಕ್ ವರದಿ ಬೆನ್ನಲ್ಲೇ ಜೈಲರ್ಗಳಿಗೂ ಕಿಕ್. ನಿಜಕ್ಕೂ ನಮ್ಮೆಲ್ಲರ ಪ್ರೇಯರ್ ಏನಂತ ಹೇಳಿದರೆ ಅರ್ಜುನ್ ಅವರು ಜೀವಂತವಾಗಿ ತಿರುಗಿ ಬರಬೇಕು. ಆ ಒಂದು ವಿಶ್ವಾಸ ಇದೆ, ದೇವರು ಕೈ ಬಿಡಲ್ಲ ಅಂತ ಒಂದು ವಿಶ್ವಾಸ. ಅರ್ಜುನ್ ಬದುಕಿಸಲು ಹರಸಾಹಸ. ಶಿರೂರು ಗುಡ್ಡದಲ್ಲಿ ಶಾಸಕರು ಸಚಿವರ ಮೊಕ್ಕಾಂ. ಕನ್ನಡಿಗರ ಕಾಳಜಿಗೆ ಕೇರಳ ಶಾಸಕರಿಂದಲೂ ಸಂತಸ. ಕರ್ನಾಟಕಕ್ಕೆ ನಾನು ಬರೋದನ್ನೇ ಸಹಿಸಲ್ಲ ಅಂದರೆ ಮತ್ತು ನನ್ನಿಂದೇನು ನಿರೀಕ್ಷೆ ಮಾಡ್ತಾರೆ? ಬರಲೇಬಾರ್ದು ಅನ್ನೋ ರೀತಿಯಲ್ಲೇ ನೆನೆ ಅವ್ರು ಹೇಳಿಕೆ ಇದೆಯಲ್ಲ, ಕುಮಾರಸ್ವಾಮಿ ಇಲ್ಲೇ ಯಾಕೆ ಬರ್ತಾರೆ ಅಂತ. ನಾನು ಸ್ಥಳ ಪರಿಶೀಲನೆ ನೋಡೋದು ನನ್ನ ಧರ್ಮ, ಒಬ್ಬ ಜನಪ್ರತಿನಿಧಿಯಾಗಿ. ಮಂಡ್ಯಾಗ ಹೋದರೂ ಬೇಡ ಅಂತಾರೆ ಹೋಗೋದು, ಉತ್ತರ ಕನ್ನಡಕ್ಕೆ ಹೋಗ್ತೀನಿ ಅಂದರೆ ಅಲ್ಲೂ ಬೇಡ ಅಂತಾರೆ. ಸದ್ಯ ಇಲ್ಲಿಗೆ ಹಾಸನದವ್ರು ಬರಬೇಡಿ. ದುರಂತದ ಸಮಯದಲ್ಲೂ ರಾಜಕೀಯ ಮೇಲಾಟ. ಕಾಂಗ್ರೆಸ್ ವಿಪಕ್ಷಗಳ ನಡುವೆ ಮಾತಿನ ಕಾದಾಟ. ಪ್ರವಾಹ ಪರಿಸ್ಥಿತಿ ವೀಕ್ಷಣೆಯಲ್ಲೂ ಹಗ್ಗ ಜಗ್ಗಾಟ. ಸೋಮವಾರವಾದರೂ ಸಿಗುತ್ತಾ ದರ್ಶನ್ಗೆ ಮನೆಯೂಟ? ಜೈಲಿನಲ್ಲಿ ನಿದ್ದೆ ಊಟ ಇಲ್ಲದೆ ದಾಸನ ಪರದಾಟ. ಡಿಜಿಟಲ್ ಸಾಕ್ಷ್ಯಕ್ಕಾಗಿ ಪೊಲೀಸರ ಹುಡುಕಾಟ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಚಿಕ್ಕಣ್ಣ ಸೇಫ್. ದಾಸನ ಅಂಧಾಭಿಮಾನದಿಂದ ಪ್ರದೋಷ್ ಲಾಕ್. ಶೆಡ್ಗೆ ಹೋಗಿ ತಗಲಾಕೊಂಡ ಖತರ್ನಾಕ್. ಜೈಲಿನಲ್ಲಿ ದರ್ಶನ್ ರಾಜಾತಿಥ್ಯಕ್ಕೆ ಬ್ರೇಕ್. ಡೆವಿಲ್ ಬೆಂಬಲಕ್ಕೆ ನಿಂತ ರೌಡಿ ಶೀಟರ್ಗೆ ಶಾಕ್. ರಿಪಬ್ಲಿಕ್ ವರದಿ ಬೆನ್ನಲ್ಲೇ ಜೈಲರ್ಗಳಿಗೂ ಕಿಕ್. ನಿಜಕ್ಕೂ ನಮ್ಮೆಲ್ಲರ ಪ್ರೇಯರ್ ಏನಂತ ಹೇಳಿದರೆ ಅರ್ಜುನ್ ಅವರು ಜೀವಂತವಾಗಿ ತಿರುಗಿ ಬರಬೇಕು. ಆ ಒಂದು ವಿಶ್ವಾಸ ಇದೆ, ದೇವರು ಕೈ ಬಿಡಲ್ಲ ಅಂತ ಒಂದು ವಿಶ್ವಾಸ. ಅರ್ಜುನ್ ಬದುಕಿಸಲು ಹರಸಾಹಸ. ಶಿರೂರು ಗುಡ್ಡದಲ್ಲಿ ಶಾಸಕರು ಸಚಿವರ ಮೊಕ್ಕಾಂ. ಕನ್ನಡಿಗರ ಕಾಳಜಿಗೆ ಕೇರಳ ಶಾಸಕರಿಂದಲೂ ಸಂತಸ. ಕರ್ನಾಟಕಕ್ಕೆ ನಾನು ಬರೋದನ್ನೇ ಸಹಿಸಲ್ಲ ಅಂದರೆ ಮತ್ತು ನನ್ನಿಂದೇನು ನಿರೀಕ್ಷೆ ಮಾಡ್ತಾರೆ? ಬರಲೇಬಾರ್ದು ಅನ್ನೋ ರೀತಿಯಲ್ಲೇ ನೆನೆ ಅವ್ರು ಹೇಳಿಕೆ ಇದೆಯಲ್ಲ, ಕುಮಾರಸ್ವಾಮಿ ಇಲ್ಲೇ ಯಾಕೆ ಬರ್ತಾರೆ ಅಂತ. ನಾನು ಸ್ಥಳ ಪರಿಶೀಲನೆ ನೋಡೋದು ನನ್ನ ಧರ್ಮ, ಒಬ್ಬ ಜನಪ್ರತಿನಿಧಿಯಾಗಿ. ಮಂಡ್ಯಾಗ ಹೋದರೂ ಬೇಡ ಅಂತಾರೆ ಹೋಗೋದು, ಉತ್ತರ ಕನ್ನಡಕ್ಕೆ ಹೋಗ್ತೀನಿ ಅಂದರೆ ಅಲ್ಲೂ ಬೇಡ ಅಂತಾರೆ. ಸದ್ಯ ಇಲ್ಲಿಗೆ ಹಾಸನದವ್ರು ಬರಬೇಡಿ. ದುರಂತದ ಸಮಯದಲ್ಲೂ ರಾಜಕೀಯ ಮೇಲಾಟ. ಕಾಂಗ್ರೆಸ್ ವಿಪಕ್ಷಗಳ ನಡುವೆ ಮಾತಿನ ಕಾದಾಟ. ಪ್ರವಾಹ ಪರಿಸ್ಥಿತಿ ವೀಕ್ಷಣೆಯಲ್ಲೂ ಹಗ್ಗ ಜಗ್ಗಾಟ.